ಕಾಯಿಸೋದು ಗಂಡ್ಮಕ್ಳಿಗೊಂಥರ ಚಟ ಅಲ್ವಾ? ಬರ್ಲಿ, ಇವತ್ತು ಅವ್ರಿಗೊಂದು ಗತಿ ಕಾಣಿಸ್. ಚಂದ್ರನ ಭೂಮಂಡಲದಲ್ಲಿ ಮಿಂಚಿನಂತೆ ಹೊಳೆಯುವ ತಾರೆಯಾಗಿ ಸುವಾಸನೆ ಬೀರುವ ಲತೆಯಾಗಿ ರೂಪ ಲಾವಣ್ಯ ಯೌವನದಿಂದ ತುಂಬಿ ತುಳುಕುತ್ತಿರುವ ಮಿಸ್ ಅಶ್ವಿನಿ ಯಾರದೋ ನಿರೀಕ್ಷಣೆಯಲ್ಲಿರುವಂತೆ ಕಾಣ್ತಾ ಇದೆಯಲ್ಲ. ಈ ರೀತಿ ಕಣ್ಕಣ್ ಹೆಣ್ಮಕ್ಳ ಹತ್ರ ಮಾತಾಡೋದಿಕ್ಕೆ ನಿನಗ್ ನಾಚಿಕೆ ಆಗಲ್ವೇನು? ನಾಚಿಕೆ ನಾಚಿಕೆ ಅನ್ನೋ ಶಬ್ದ ನನ್ನ ಜೀವನದಲ್ಲೇ ಬರಲಿಲ್ಲ ಮಿಸ್ ಅಶ್ವಿನಿ. ನೀನು ನಿರೀಕ್ಷಣೆಯಲ್ಲಿರುವ ನಿನ್ನ ಪ್ರಿಯತಮನನ್ನ ಮರೆತು ನನ್ನಂತ ಶ್ರೀಮಂತನ ವರಕುಮಾರನ ಕೈ ಹಿಡಿದು ನನ್ನ ಪಟ್ಟ ದರಸಿ ರಾಣಿಯಾಗಿ ನನ್ನ ಹೃದಯ ದೇವತೆಯಪ್ಪ, ಸಿಂಹಾಸನದ ಅಧಿದೇವತೆ ನೀನಾಗುಪ್ಪ, ನನ್ನ ಪ್ರೇಮದ ಪುತ್ತಳೆ ಮಿಸ್ ಅಶ್ವಿನಿ. ಈ ಅಶ್ವಿನಿ ತಾನ್ ಇಷ್ಟಪಟ್ಟಿರೋ ಹುಡುಗನ ಜೊತೆ ಬಾಳೋದಕ್ಕೆ ಇಷ್ಟ ಪಡ್ತಾಳೆ ಹೊರತು ನಿನ್ನಂತ ಕಳ್ಳ ಕದಿಮನಲ್ಲ. ಯೌವನ ಸೌಂದರ್ಯ ಇದೆ ಎಂದು ಮಾತುಕ್ ಬಂದಂತೆ ಮಾತಾಡ್ಬೇಡ. ನೀನು ಪ್ರೀತಿಸುತ್ತಿರುವ ಯುವಕ ಸಮಾಜ ಸೇವಕ ಆನಂದ ಎಂದು ನನಗೆ ಚೆನ್ನಾಗಿ ಗೊತ್ತು. ತುತ್ತು ಕೂಳಿಗೂ ಗತಿ ಇಲ್ಲದ ಭಿಕಾರಿ ಕಟ್ಕೊಂಡು ನೀನೇ ಸುಖ ಪಡ್ತೀಯ ಅಶ್ವಿನಿ. ನನ್ನಂತ ಶ್ರೀಮಂತ ಕೈ ಹಿಡಿದು ನನ್ನ ಜೊತೆ ಆಯಾಗಿ ರಾಣಿಯಾಗಿ ಬದುಕೋ ಅಶ್ವಿನಿ. ಈ ನಿನ್ನ ಸಿರಿವಂತಿಕೆ ಯಾರಿಗ್ ಬೇಕು ತಗೊಂಡು ನೀನ್ ಎದೆ ಮೇಲೆ ಹಾಕು. ನೋಡು, ನನ್ನ ಆನಂದೆ, ನನ್ನ ಜೀವ ಜೀವನ ಬಾಳ ಸಂಗಾತಿ ಎಲ್ಲ, ನನ್ನ ವ್ಯಾಮೋಹನ ಬಿಟ್ಬಿಡು. ಅಶ್ವಿನಿ, ನೀನ್ ಯಾವ ಆನಂದನ ವ್ಯಾಮೋಹನ ನೀನೇ ಮರ್ತ್ಬಿಡು. ಸರಿಯಾಗಿ ಹಾಕಿಕೊಳ್ಳಲು ಬಟ್ಟೆ ಇಲ್ಲದ ತಿರ್ಕೊಂಡ್ ಕಟ್ಕೊಂಡು ನೀನೇ ಸುಖ ಪಡ್ತೀಯ. ಬಡವನಾದ್ರೂ ಸದ್ಗುಣ ವ್ಯಕ್ತಿ ಉಳ್ಳವನು, ನಿನ್ನಂತ ಸಮಾಜ ದ್ರೋಹಿ ಅಲ್ಲ. ಯೌವನದ ಉನ್ಮತ್ತದಿಂದ ಬಳಲುತ್ತಿರುವ ಎಲೆಗೆಣ್ಣೆ, ನಾನು ಕಣ್ಣಿಟ್ಟ ಸುಂದ್ರಿ ನೀನು, ನನ್ನನ್ನ ಕೋಪಿಷ್ಟೆ ಎಂದು ಈ ಪಬ್ಲಿಕ್ ಅಲ್ಲಿ ಅವಮಾನ ಮಾಡ್ತಾ ಇದೀಯಾ? ಸುಂದರ ಉದ್ಯಾನವನದಲ್ಲಿ ನಿನ್ನ ಗುಲಾಬಿ ಬಣ್ಣದ ತುಟಿಗೆ ಸಿಹಿಯಾದ ಅಮೃತವನ್ನು ಸವಿದುಕೊಂಡು ಹೋಗುವೆ ಬಾಸ್ವಿನಿ. ನನ್ನ ಪ್ರೀತಿ, ನನ್ನ ಪ್ರೀತಿ, ಈ ನಿನ್ನ ಆಕ್ರೋಶ ನನ್ನ ಹತ್ರ ತೋರಿಸ್ಬೇಡ. ಇಷ್ಟಕ್ಕೂ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ತಂಗಿ ಅನ್ನೋದನ್ನ ಮರ್ತಿದ್ಯಾ ಅಂತ ಕಾಣಿಸುತ್ತೆ. ನನ್ನ ತಂಟೆಗೆ ಬಂದ್ರೆ ನಿನಗೆ ತಕ್ಕ ಶಾಸ್ತಿ ಮಾಡ್ಬೇಕಾಗುತ್ತೆ. ಅಶ್ವಿನಿ, ನೀನು ಯಾರ ಮಗಳಾದ್ರೂ ನನ್ಗೇನಾಗ್ಬೇಕು? ಒಟ್ಟ ನನ್ನ ಪ್ರೀತಿ